ವಿಜಯ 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 ಜವದೊಳಿಸಿ ಸೈ ಮೆರೆವೈ ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯಸ್ರಧಿಕರ ಅರ್ಜುನ ಮಹಾಭೀಕರ ಜಯಸ್ರಧಿಕರ ಸಹಸ್ರ ಕೃಪಾಳು ಭಯಂಕರ ಅರ್ಜುನ ಸಹಸ್ರ ಕೃಪಾಳು ಭಯಂಕರ ಮಹಾರಥಿಕ ಬಲು ಪ್ರಧಾನಿ ಪರಿವೃತ ಮಹಾರಥಿಕ ಬಲು ಪ್ರಧಾನಿ ಪರಿವೃತ ಮಹಾಕಾರಿ ಭಟ ಸಮಭ್ರಾಂತ ವಿಜಯ ಜವದಳಿಸಿ ಸೈ ಮೆರೆವೈ ರಣಭೂಮಿಯ ಪರಿಯ ವಿಜಯ ಅರ್ಜುನ ಅಯಿತನಿ ವಾಯುತ ತುರುಗ ಗಜ ಸಹಿತ ಮೆರೆವ ವಿಭುವ ಮುನಿತ ಅರ್ಜುನ ಅಯಿತನಿ ವಾಯುತ ತುರುಗ ಗಜ ಸಹಿತ ಮೆರೆವ ವಿಭುವ ಮುನಿತ ತುಹಿನ ರೋಚಿ ಕುಲ ಮಹಾಬಿನಿ ಕುಲ ಪಾತ ತುಹಿನ ರೋಚಿ ಕುಲ ಮಹಾಬಿನಿ ಕುಲ ಕೃಪ ಭರಿತ ಗುರು ವಿಜಯ ವರ್ಣಿತ ಪಾತ ಕೃಪ ಭರಿತ ಗುರು ವಿಜಯ ಭರಿ ಕಲಿತ ವಿಜಯ ಜವದೊಳಿಸಿ ಸೈ ಮೆರೆವೈ ರಣಭೂಮಿಯ ಪರಿಯ ವಿಜಯ ಅರ್ಜುನ ಭಾರತ ಅಹಿತನಿ ವಾಯುತ ತುರುಗ ಗಜ ಸೈ ಮೆರೆವ ವಿಭುವ ಮುನಿತ ಭಾರತ ಅಹಿತನಿ ವಾಯುತ ತುರುಗ ಗಜ ಸಹಿತ ಮೆರೆವ ವಿಭುವ ಮುನಿತ ತುಹಿನ ರೋಚಿ ಕುಲ ಮಹಾಬಿನಿ ಕುಲ ಭಾರತ ತುಹಿನ ರೋಚಿ ಕುಲ ಮಹಾಬಿನಿ ಕುಲ ಕೃಪ ಭರಿತ ಗುರು ವಿಜಯ ಭರಿ ಕಲಿತ ಕೃಪಾ ಭರಿತ ಗುರು ವಿಜಯ ಭರಿ ಕಲಿತ ವಿಜಯ ಜವದೊಳಿಸಿ ಸೈ ಮೆರೆವೈ ರಣಭೂಮಿಯ ಪರಿಯ ವಿಜಯ ಅರ್ಜುನ ವಾಸುದೇವ ವಾಸುದೇವ ಈ ಉಭಯ ಸಂಖ್ಯೆಯ ಮಧ್ಯೆ ರಥವನ್ನು ನಿಲ್ಲಿಸುವ ನಾವು ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೊಂದು ಸಾರಿ ತೋರಿಸಿಕೊಡುವ ದೇವ. ಅರ್ಜುನ ವಾಸುದೇವ ನಿಚ್ಚ ಪಾರ್ಥ ಇತ್ತು ನೋಡು ಪಾರ್ಥ, ಕೌರವೇಶ್ವರನು ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಂತೆ ಉನ್ಮಿಲಿತ ಸಾಗರದಂತೆ ಕಾಣುತ್ತಿರುವುದು. ದುರ್ಯೋಧನನು ಸಹೋದರನೊಳಗೂಡಿ ಸೇನಾ ರಚನೆಯನ್ನು ನಿರ್ಮಿಸುತ್ತಿರುವುದು. ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯನ್ನು ಹಿಡಿದು ದ್ರೋಣನು ನಿಂತಿರುವನು. ಪಾರ್ಥ ವಾಸುದೇವ ಅವರ ಬಲಭಾಗದಲ್ಲಿ ವಲ್ಕಲಧಾರಿಯಾಗಿ
ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು ಸ್ವರ್ಣಖಚಿತವಾದ ಅಷ್ಟಸ್ವ ಶೋಭಿತ ರಥದಲ್ಲಿ ಶ್ವೇತವಚನಧಾರಿಯಾಗಿ ಕುಳಿತಿರುವನೇ ಕೌರವನ ಸೈನ್ಯಾಧಿಪತಿ ಭೀಷ್ಮನು ಪಾರ್ಥ. ವಾಸುದೇವ, ನೆರೆಗೂದಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಮುಕುಟವು ಬೆಳಗುತ್ತಿರುವುದು. ಅವನೇ ನಿಮ್ಮ ಪೂಜ್ಯ ಪಿತಾಮಹನು. ಯುದ್ಧವನ್ನು ಆರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಪುರಪಿತ ಭೀಷ್ಮರಿಗೆ ಅರ್ಜುನನ ಪ್ರಣಾಮಗಳು. ವಾಸುದೇವ, ಅರ್ಜುನ, ನನ್ನ ಜೀವನದಲ್ಲಿ ಎಂತ ಪವಿತ್ರ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೇನಾದರೆ ಇದೇನು ಅರ್ಜುನನ ಪತನವೋ ಆತನ ಉದ್ಯಾನವೋ? ಏಕೆ ಮಿತ್ರ ವಿಚಲಿತನಾಗುತ್ತಿರುವೆ? ಸಮರದಿ ಸೆಳೆ ಸಾಲಿನ ಕೃಷ್ಣ, ಸಮರದಿ ಸೆಳೆ ಸಾಲಿನ, ಸಮರದಿ ಸೆಳೆ ಸಾಲಿನ ಕೃಷ್ಣ, ಸಮರದಿ ಸೆಳೆ ಸಾಲಿನ. ಅರ್ಜುನ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ತಾನು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ತಾನು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ತಾನು. ಅಲ್ಪ ಮೋಹಕ್ಕೆ ಬಯಸಿ ಪಾತಕಿ ನಾನಾದೆ. ಪಾರ್ಥ, ಅಲ್ಪ ಮುಖ್ಯ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಳೆ ಸಾಲಿನ ಕೃಷ್ಣ, ಸಮರದಿ ಸೆಳೆ ಸಾಲಿನ, ಸಮರದಿ ಸೆಳೆ ಸಾಲಿನ. ಅರ್ಜುನ, ಗುರು ಬಾಂಧವರ ಶಿರಸೇ ದಿಶೆನ, ಗುರು ಬಾಂಧವರ ಶಿರಸೇ ದಿಶೆನ. ಅರ್ಜುನ, ವರ ಶಿರಸೇ ದಿಶೆನ. ಅಲ್ಪ ಮೋಹಕ್ಕೆ ಬಯಸಿ ಪಾತಕಿ ನಾನಾದೆ. ಅಲ್ಪ ಮೋಹಕ್ಕೆ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಳೆ ಸಾಲಿನ ಕೃಷ್ಣ, ಸಮರದಿ ಸೆಳೆ ಸಾಲಿನ, ಸಮರದಿ ಸೆಳೆ ಸಾಲಿನ. ಪರಮಾತ್ಮ, ಅರ್ಜುನ, ನನ್ನ ಜೀವನದಲ್ಲಿ ಅಂಗ ಪ್ರಾಂತದಲ್ಲಿ ಗಾರುಡ ಜ್ವಾಲೆ, ಬೇಸಿಗೆ ಬಿಸಿಲಿನಲ್ಲಿ ಬೆಂದ ತಾವರೆಯಂತೆ ನನ್ನ ಮುಖವು ಬಾಡುತ್ತಿರುವುದು. ಶರೀರದಲ್ಲಿ ಕಂಪನವು ಮೂಡುತ್ತಿರುವುದು. ರೋಮಾಂಚನವು, ಕೈಯಿಂದ ಗಾಂಡಿವವು ಕಳಚಿತು. ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ರಥವನ್ನು ಹಿಂದಿರುಗಿಸು, ನಾನು ಯುದ್ಧ ಮಾಡಲಾರೆ ವಾಸುದೇವ. ಪಾರ್ಥ, ಪಾರ್ಥ, ಇಂತಹ ವಿಷಮ ಅವಸರದಲ್ಲಿ ಈ ಕಸ್ಮಲಬಾವು ಹೇಗೆ ಹುಟ್ಟಿತು ಪಾರ್ಥ? ಕ್ಷತ್ರಿಯ ವೀರನಾಗಿ ಅನಾರಿನಂತೆ ವರ್ತಿಸುತ್ತಿರುವೆಯಲ್ಲ. ನಿನ್ನ ದೌರ್ಬಲವನ್ನು ತ್ಯಜಿಸಿ ಮೊದಲು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ನೋಡು. ಪೂಜ್ಯ ಪಿತಾಮಹರು ಆಚಾರ್ಯ ದ್ರೋಣರು ನನಗೆ ಅಷ್ಟಶಿಸ್ತವನ್ನು ಕಲಿಸಿಕೊಟ್ಟ ಗುರುಗಳು ಪೂಜ್ಯ ಆಚಾರ್ಯರ ಮೇಲೆ ಬಾಣವನ್ನು ತೊಡುವುದೇ ವಾಸುದೇವ. ಸಜ್ಜನರ ವಧೆಯಿಂದ ಭಿಕ್ಷಾವೃತ್ತಿಯೇ ಯೋಗ್ಯವಲ್ಲವೇ ದೇವ? ಅರ್ಜುನ, ಯಾರು ಯಾರನ್ನು ವಧಿಸುವುದು? ಹಳುವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸುಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ
ಮತ್ತೊಂದು ದೇಹವನ್ನು ಸೇರುವುದು. ಇಲ್ಲಿ ನೋಡು ಪಾರ್ಥ, ಈ ಭೀಷ್ಮ, ದ್ರೋಣ, ನಾನು, ನೀನು ಕೂಡ ಅನೇಕ ಸಾರಿ ಜನ್ಮಿಸುವವು, ಮುಂದೆಯೂ ಸಹ ಜನ್ಮಿಸುವವು. ಆತ್ಮವು ಪ್ರವಾಸದೆರಡು ಹಂತಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ವಾಸುದೇವ, ಮಾಧವ ಬೇಡಿಕೊಂಬೆನ ಮಾಧವ. ಬೇಡ ಮಾಧವ ಬೇಡಿಕೊಂಬೆನ ಬೇಡ ಮಾಧವ. ಚಲತೀಗ ಗಾಂಡೀವ ಬಿಡಿಯಲಾರೆ ಅರ್ಜುನ, ವಾಸುದೇವ. ಚಲದಿ ಗಾಂಡೀವ ಬಿಡಿಯಲಾರೆ ಬೇಡ ಮಾಧವ ಬೇಡಿಕೊಂಬೆನ ಬೇಡ ಮಾಧವ. ನೋಡು ಪಾರ್ಥ ಎದಿತನ ವಿವೇಕೆ, ನೋಡು ಪಾರ್ಥ. ನೋಡು ಪಾರ್ಥ ಎದಿತನ ವಿವೇಕೆ, ನೋಡು ಪಾರ್ಥ. ಪಾರ್ಥ, ದುಷ್ಟ ಶಿಕ್ಷಕನ ಶಿಷ್ಟ ರಕ್ಷಕನ. ಅರ್ಜುನ, ದುಷ್ಟ ಶಿಕ್ಷಕನ ಶಿಷ್ಟ ರಕ್ಷಕನ. ಓಡು ಪಾರ್ಥ ಎದಿತನ ವಿವೇಕೆ, ಓಡು ಪಾರ್ಥ. ಕೊರೋ ಬಾಂಧವರ ಸರ್ವ ಕಹಿಯೇನ. ಕೊರೋ ಬಾಂಧವರ ಸರ್ವ ಕಹಿಯೇನ. ಮಾಧವ ಬೇಡಿಕೊಂಬೆನ ಮಾಧವ. ಮಾಧವ ಮಾಧವ. ಪರಮಾತ್ಮ, ಅರ್ಜುನ, ಈ ಯುದ್ಧದಲ್ಲಿ ನನ್ನ ಯುದ್ಧದ ಹೆಸರಿತ್ತಿದರೆ ನನ್ನ ಶರೀರವು ಕಂಪಿಸುತ್ತಿರುವುದು. ಆದರೆ ನಾನು ಏಡಿಯಲ್ಲ, ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಅರ್ಜುನ, ಇದು ಧರ್ಮದ ಯುದ್ಧ. ನೀನು ಈ ಧರ್ಮದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಶತ್ರುಗಳು ನಿನ್ನನ್ನು ಏಡಿಯೆಂದು ಕರೆಯುವರು, ಆತ್ಮೀಯರು ನಿನ್ನನ್ನು ವಂಚಕರೆಂದು ನಿಲ್ಲಿಸುವರು. ನಿನ್ನ ಅಂಧಕಾರವನ್ನು ತಿಳಿಸಿ ಅಜ್ಞಾನವನ್ನು ತಿಳಿಸಿ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಮೊದಲು ಯುದ್ಧಕ್ಕೆ ಸಿದ್ಧನಾಗೋ ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು ವಾಸುದೇವ? ಉಭಯ ಭ್ರಷ್ಟನಾಗದಂತೆ ಧರ್ಮರಾಸವೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿ ತೋರಿಸು ದೇವ. ಅರ್ಜುನ, ಕರ್ಮವು ಮಾನವನ ಜೀವನ ರಾಜಮಾರ್ಗ. ಫಲಾನುಫಲಗಳು ಅವನ ಅಧೀನವಲ್ಲ. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರ. ಇಲ್ಲಿ ನೋಡು, ನಾನು ಈ ಭೀಷ್ಮ, ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರ. ಅಸ್ತ್ರಗಳನ್ನು ಧರಿಸು, ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯು ಎಚ್ಚರಗೊಳಿಸಿರುವ ನೀನು ಯಾರು? ಹೇ ಯೋಗೇಶ್ವರ, ನಿನ್ನ ಅರ್ಜುನ, ನಾನು ನೀನು ಕೂಡ ಅನೇಕ ಸಾರಿ ಜನ್ಮಿಸುವವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯಿತನು, ಅವ್ಯಾತ್ಮಕನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮ ಉತ್ಪನ್ನವಾಗುವುದು, ಆಗ ನಾನು ಜನ್ಮಿಸುವೆನು. ದುಷ್ಟರ ನಾಶ, ಶಿಷ್ಟರ ರಕ್ಷಣೆ ನನ್ನ ಅವತಾರದ ಉದ್ದೇಶವೂ ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ
ಗುರುತುಗಳೇನು ನನಗೆ ತಿಳಿಸಬಲ್ಲೆನಾದರೆ ನಿನ್ನನ್ನು ತಿಳಿಯುವ ಬಗೆಗೆ ವಾಸುದೇವ, ನಿನ್ನನ್ನು ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ, ಸರ್ವೇ ಸರ್ವೇ ದರಿದ್ರನಂತೆ ಸರ್ವ ಪ್ರಪಂಚವನ್ನೇ ಧಾರಣೆ ಮಾಡುವೆನು. ಜಲರೂಪವಾಗಿ ಪ್ರಾಣಿಗಳಿಗೆ ಜೀವ ಕೊಡುವೆನು, ಆಜ್ಞಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ನಾನು ಜನ್ಮ ಜರಾಯಿತನು, ಅವ್ಯಾತ್ಮಕನು, ವಾಯುವಂತೆ ಚಲಿಸುವೆನು, ಆಕಾಶವೆನಿಸು ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಜಗತ್ತಿನಲ್ಲಿ ನಡೆಯುವ ಉದಯ ಪ್ರಳಯಗಳಿಗೆಲ್ಲ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಂತರ್ಯಾಮಿಯಾದ ಪರಾವಸ್ತುವು ನಾನು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರರ ಕಾಂತಿಯು ನನ್ನದು, ಮನುಷ್ಯನಲ್ಲಿ ಪೌರುಷವು ನನ್ನದು, ವೇದಗಳಲ್ಲಿ ಓಂಕಾರವು ನನ್ನದು, ಋಷಿಗಳಲ್ಲಿ ಭೃಗುವು ನನ್ನದು, ಇಂದ್ರನಲ್ಲಿ ದೇವತೆಗಳಲ್ಲಿ ಇಂದ್ರನು, ಋಷಿಗಳಲ್ಲಿ ಭೃಗುವು ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಮೋಘ. ಇದರಲ್ಲಿ ಒಂದಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುತ್ತಿದ್ದು ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಗಿದ್ದು ಈ ಹೃದಯದ ಅಂಧಕಾರವು ಅರಿಯಿತು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪದ ಗುರುತುಗಳನ್ನು ತೋರಿಸುವ ವಾಸುದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು, ಇನ್ನು ಹೃದಯವು ಶಾಂತವಾಗುವುದು. ಇರೋ ನೋಡು ನನ್ನ ವಿಶ್ವರೂಪ. ಪರಮಾತ್ಮ, ಮಾನವನ ಚಕ್ಷುಗಳಿಂದ ಈ ಸಂಹಾರ ಮೂರ್ತಿಯ ನೋಡಲಾರೆ ಪ್ರಭು, ನೋಡಲಾರೆ. ಗದೆ ಆ ಕಡೆ ಕೈ ಕಡೆ. ಶರಣರ ಪೊರೆಯೋ ಜೀವನ ರುದಿಯೇ, ಶರಣರ ಪೊರೆಯೋ ಜೀವನ ರುದಿಯೇ, ದಾರಿ ಕಾಣದೆ ಒಂದು ಬಳಲಿದೆ, ದಾರಿ ಕಾಣದೆ ಒಂದು ಬಳಲಿದೆ. ಮುಕ್ತಿಯ ಕರುಣಿಸುದೇವ ಬಾಮಾರಮಣ, ಕರುಣಾಂತಿಯ ಕರುಣಿಸುದೇವ. ನೋಡಲಾರೆ ಪ್ರಭು ನಿನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ ವಿಶ್ವರೂಪವ. ಜೋಡಿಸಿ ಕಾರಣ ಬೇಡುವೆ ಚರಣಕ್ಕೆ, ಜೋಡಿಸಿ ಕಾರಣ ಬೇಡುವೆ ಚರಣಕ್ಕೆ. ಪಾಮರಗಳು ನೀ ಮಾಡು ಕೃಪೆಯನ್ನು, ಪಾಮರಗಳು ನೀ ಮಾಡು ಕೃಪೆಯನ್ನು. ನರರೂಪದ ಬೇಗೆಯ ಸಲ್ಲಿಸೆನು, ಭೀಕರ ರೂಪದ ಬೇಗೆಯ ಸಲ್ಲಿಸೆನು. ಶರಣರ ಪೊರೆಯೋ ಜೀವನ ರುದಿಯೇ, ದಾರಿ ಕಾಣದೆ ಒಂದು ಬಳಲಿದೆ, ದಾರಿ ಕಾಣದೆ ಒಂದು ಬಳಲಿದೆ. ಮುಕ್ತಿಯ ಕರುಣಿಸುದೇವ ಬಾಮಾರಮಣ, ಶಾಂತಿಯ ಕರುಣಿಸುದೇವ. ಪರಮಾತ್ಮ ಕರುಣಾಮಯನೇ, ನನ್ನ ಕೈ ಕಾಲುಗಳು ಕಂಪಿಸುತ್ತಿರುವುದು ನಿನ್ನ ಸೌಮ್ಯ ಮೂರ್ತಿಯ ದಾರುಣ್ಯ ಮಾಡು ದೇವ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ.
ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತಾ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ಪಾರ್ಥ, ಭಯವನ್ನು ಬಿಡು. ಗದಾಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ನಿನ್ನ ಹೃದಯವು ಶಾಂತವಾಗುವುದು. ಪರಮಾತ್ಮ, ನಿನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡಿದೊಡನೆ ನನ್ನ ಅಂಧಕಾರವು ಅರಿಯಿತು ವಾಸುದೇವ. ನಾನು ಕೃತಾರ್ಥನಾದೆ. ತಥಾಸ್ತು ಪಾರ್ಥ, ತೆಗೆದ ವಸ್ತ್ರಗಳನ್ನು ನಡೆ ಇದ್ದಕ್ಕೆ. ಆಜ್ಞೆ ಮಾಧವ. ರಚನೆ ಆಚಾರ್ಯ ರಚಿಸಿರಲು ಚಕ್ರವ್ಯೂಹದ ರಚನೆ ಆಚಾರ್ಯ ರಚಿಸಿರಲು ದ್ವಾರದಲ್ಲಿ ದ್ರೋಣರೇ ಧನುಧಾರಿಯಾಗಿಯರು ದ್ವಾರದಲ್ಲಿ ದ್ರೋಣರೇ ಧನುಧಾರಿಯಾಗಿಯರು ಏನು ಮಾಡಲಿ ಮನವು ತಳಮಳಿಸುತ್ತಿರುವುದು ಹೃದಯದಲ್ಲಿ ಸಂತಾಪ ತುಂಬಿರುವುದು. ವ್ಯೂಹದ ರಚನೆ ಆಚಾರ್ಯ ರಚಿಸಿರಲು ಚಕ್ರವ್ಯೂಹದ ರಚನೆ ಆಚಾರ್ಯ ರಚಿಸಿರಲು ದ್ವಾರದಲ್ಲಿ ದ್ರೋಣರೇ ಧನುಧಾರಿಯಾಗಿಯರು ಏನು ದ್ವಾರದಲ್ಲಿ ದ್ರೋಣರೇ ಧನುಧಾರಿಯಾಗಿಯರು ಏನು ಮಾಡಲಿ ಮನವು ತಳಮಳಿಸುತ್ತಿರುವುದು ಹೃದಯದಲ್ಲಿ ಸಂತಾಪ ತುಂಬಿರುವುದು ತುಂಬಿರುವುದು. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮರು ಹತರಾದರು. ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನು ನಿನ್ನೆಯಷ್ಟೇ ದಿನ ಹೋಗಿ ನಿರಾಸನಾಗಿ ಹಿಂದಿರುಗಿದನು ಅಗ್ರಜ. ಭೀಮಸೇನ, ಕೃಷ್ಣಾರ್ಜುನರು ಇದ್ದಿದ್ದರೆ ಆ ಚಕ್ರವ್ಯೂಹವನ್ನು ಭೇದಿಸುವ ಕ್ರಮವನ್ನು ಆ ಪಾರ್ಥನು ತಿಳಿದಿದ್ದನು. ಈಗ ನನಗೆ ಒಂದು ತೋಚದು ತಮ್ಮ. ಅಗ್ರಜ, ಅವರು ಮತ್ತೊಂದು ಪಾರ್ಶ್ವದಲ್ಲಿ ಸಮಸಪ್ತಕರನ್ನೇ ಓಡಾಡುತ್ತಿರುವರು. ಅವರು ತಕ್ಷಣ ಬರುವ ಸಂದರ್ಭದ ಮಾತಿಲ್ಲ ಅಗ್ರಜ. ನಮಗಂತೂ ದ್ರೋಣ ಜಯದತ್ತನಿಂದ ಅಪಜಯ ಖಂಡಿತ ಅಗ್ರಜ, ಖಂಡಿತ. ಅಪ್ಪ, ಇದಂತ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಇರುವಾಗ ಪೂಜ್ಯ ತಂದೆಯವರ ಕಪಿತಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮ್ಮ ಬದುಕಿರುವಂತಹ ಆಪತ್ತೇನು ದೊಡ್ಡಪ್ಪ? ಕುಮಾರ, ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ಕೌರವರ ಯೋಧರ ಬಾಣ ಪರಂಪರೆಗಳಿಂದ
ನಮ್ಮ ಸೈನ್ಯವೆಲ್ಲವೂ ಹತವಾಗುತ್ತಿರುವುದು ಕುಮಾರ. ದೊಡ್ಡಪ್ಪ ಚಿಂತೆಯನ್ನು ತಡವ ಮಾಡ ನನಗೆ ಕೊಡಲಿ ಅಭಯ. ಚಿಂತೆಯನ್ನು ತಡವ ಮಾಡ ನನಗೆ ಕೊಡಲಿ ಅಭಯ ಅಭಯ. ದೊಡ್ಡಪ್ಪ ಕುಮಾರ ತಂದೆ ಪಾತನ ದಯವಂದಿರಲಿ ಎಂದಿರಲಿ ತಾನೇ ಬರಲಿ. ದೊಡ್ಡಪ್ಪ ಕುಮಾರ ತಂದೆ ಪಾತನ ದಯವಂದಿರಲಿ ಎಂದಿರಲಿ ತಾನೇ ಬರಲಿ. ದೊಡ್ಡಪ್ಪ ಕುಮಾರ ಕೆಳಗಿದರೆ ಕರಳುಗಳ ಬಗೆದಿಡುವೆ. ದೊಡ್ಡಪ್ಪ ಕುಮಾರ ಕಣದೊಳಗೆ ಕೆಳಗಿದರೆ ಕರಳುಗಳ ಬಗೆ ಬಿಡೆ ಕೊಡಲಿ ಅಭಯ ಅಭಯ. ದೊಡ್ಡಪ್ಪ ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ. ನಾನು ಆ ಚಕ್ರವನ್ನು ಬೇದಿದ್ದೇನು, ಅದಕ್ಕೋಸ್ಕರ ಇಲ್ಲಿಗೆ ಬಂದಿರುವೆನು. ಬಾಪು ಕುಮಾರು ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನಾಗ್ತಾರೆ. ಕುಮಾರ ಕುಮಾರ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ಅದು ಅಲ್ಲದೆ ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ದುಸ್ಸಾಧ್ಯವಾದ ಕೆಲಸಕ್ಕೆ ಕಳುಹಿಸಿದರೆ ಲೋಕಾಭಿಮತವೆನಿಸುವುದೇ ಕುಮಾರ. ದೊಡ್ಡಪ್ಪ ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವಿರಾ? ನಿಮ್ಮ ಕಣ್ಣುಗಳ ಮುಂದಿರುವ ಈ ಪಾರ್ಥನ ದೇವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಛತ್ರ ತೇಜ ಚಿರ ಪ್ರಕಾಶದಿಂದ ವಿಜೃಂಭಿಸುತ್ತಿದೆ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರೆಯನ್ನು ಭೇದಿಸುವ ಕ್ರಮವನ್ನು ಕಲಿತಿದ್ದನು. ಅದಕ್ಕೆ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡುತ್ತದೆ. ನನಗನುಮತಿಯನ್ನು ಕೊಡಿ, ಆಗ ತಿಳಿಯುವುದು ಪಾರ್ಥನ ಮಗನು ಪಾರ್ಥನ ಪರಾಕ್ರಮಶಾಲಿ ಎಂದು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡಿ. ಈ ವೀರ ಬಾಲಕರ ಉತ್ಸಾಹದ ಮೇರೆಗೆ ಚಲಚೇತನವಾಗದಿರಲಿ. ಅಭಿಮನ್ಯುವಿಗೆ ಸೈನ್ಯದ ಜೊತೆ ಸಹಾಯಕ್ಕೆ ನಾನು ನಿಲ್ಲುವೆನು. ಭೀಮಸೇನ, ನಿನ್ನ ಇಷ್ಟದಂತೆಯೇ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವೆನು. ರಕ್ಷಿಸುವ ಭಾರವು ನಿನ್ನದಾಗಿರಲಿ. ಅರ್ಜುನನ ಪ್ರಾಣ ಪದಕವು ಅಚ್ಚಳಿಯದೆ ಬಂದು ಅವನನ್ನೇ ಸೇರಲಿ. ಕುಮಾರ, ಜಯಶೀಲನಾಗಿ ಹೋಗಿ ಬಾ ಕುಮಾರ. ದೊಡ್ಡಪ್ಪ ನಿಮ್ಮೆಲ್ಲರ ಆಶೀರ್ವಾದವು ರಕ್ಷ ಕವಚದಂತೆ ರಕ್ಷಿಸಿಕೊಂಡಿರುವಾಗ ಭಯವಿನಲ್ಲಿ ನಾನು ಬರುವೆನು. ದೊಡ್ಡಪ್ಪ ನಡೆಯಿರಿ ಹೋಗೋಣ. ದೊಡ್ಡಪ್ಪ ನಡೆಯಿರಿ ಹೋಗೋಣ.